ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನಪ್ಪ ಇವನು ವಿಡಿಯೋ ಇದ್ಯಾವುದೋ ವೀಕೆಂಡ್ ಸ್ವರ್ತನ ಪೇಜಲ್ಲಿ ಬಂದಿದ್ದಾನೆ ಅಂತ ಅನಿಸ್ತಿದೆಯಾ? ವಿಷಯ ಇದೆ, ಹೇಳ್ತೀನಿ. ವೀಕೆಂಡ್ ಸ್ವರ್ತ್ ನಿಮಗೆ ಹೆಸರು ಕೇಳ್ತಿದ್ದಂಗೆ ಕೂಡ ಅಂತ ಅನ್ನಿಸ್ಬೋದು. ವೀಕೆಂಡಲ್ಲಿ ವೀಕೆಂಡಿಗಿರೋ ವರ್ತ್ ನಾವು ಎಷ್ಟು ಯೂಸ್ ಮಾಡ್ಕೊಂತಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡು ಈ ಥರ ಶುರು ಮಾಡಿದ್ದೀನಿ. ಏನಪ್ಪ ಇದು ವೀಕೆಂಡ್ ಸ್ವರ್ತ್, ಏನಕ್ಕಿದು ವಿಡಿಯೋ, ಅಥವಾ ಏನಿರುತ್ತೆ ನನ್ನ ವಿಡಿಯೋದಲ್ಲಿ ಒಂದು ತಿಂಗಳು? ಸೊ ಈಗ ನಾವು ಬೆಂಗಳೂರಲ್ಲಿ ಅವಾಗೆಲ್ಲ ವೀಕೆಂಡಲ್ಲಿ ಮಾಲು, ಶಾಪಿಂಗು, ಸಿನಿಮಾ ಅಂತಂದು ಎಲ್ಲ ಕಡೆ ಹೋಗ್ತಾ ಇದ್ವಿ. ಬಟ್ ಇವಾಗ ಯಾರು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾರು ಇಲ್ಲ, ಎಲ್ಲರೂ ಊರಲ್ಲಿದ್ದಾರೆ. ಊರಲ್ಲಿದ್ರೂ ವೀಕೆಂಡು ಅವ್ರಿಗೆ ವೀಕೆಂಡು ಗೊತ್ತಾಗ್ತಿಲ್ಲ, ವೀಕ್ ಡೇಸು ಗೊತ್ತಾಗ್ತಿಲ್ಲ. ಯಾಕೆ ಅಂತಂದರೆ ಪ್ರತಿ ದಿನನೂ ಅದೇ ಮನೆ ಅದೇ ಕೆಲಸ, ಬಿಡ್ತಾ ಇಲ್ಲ. ಇಲ್ಲಿ ಯಾರಿಗೂ ಫ್ರೀ ಆಗ್ತಾ ಇಲ್ಲ, ಫ್ರೀ ಅದನ್ನು ಏನೂ ಮಾಡ್ತಾ ಇಲ್ಲ ಕೊರೋನಾ. ಸೊ ಈ ವೀಕೆಂಡಲ್ಲಿ ಮನೆಯಲ್ಲಿ ಖಾಲಿ ಇರೋರು ಏನೇನು ಮಾಡ್ಬೋದು, ಏನೇನು ಮಾಡೋಕ್ಕಾಗುತ್ತೆ ಅನ್ನೋದೊಂದು ಚಿಕ್ಕ ಮಾಹಿತಿ ಕೊಡೋದಕ್ಕೋಸ್ಕರ ಇದೊಂದು ನನ್ನ ಸಣ್ಣ ಪ್ರಯತ್ನ. ಈ ವಿಡಿಯೋ ನಾನು ಮಾಡೋ ವಿಡಿಯೋ ವರ್ತ್ ಅಂತ ಅನಿಸಿದರೆ ನೀವು ಇದನ್ನು ಇನ್ನೊಬ್ಬರಿಗೆ ಹೇಳ್ಬೋದು, ನಾನು ಹೇಳಿರೋ ಮಾಹಿತಿನ ಇನ್ನೊಬ್ಬರಿಗೆ ತಿಳಿಸ್ಬೋದು. ಸೊ ಈ ವೀಕೆಂಡ್ ವರ್ತ್, ವೀಕೆಂಡ್ಸ್ ವರ್ತ್ ಅನ್ನೋ ಪೇಜಿನ ಕಾನ್ಸೆಪ್ಟ್ ಕೂಡ ಅಷ್ಟೇ. ಸೊ ನಾನೀಗ ನಿಮ್ಮನ್ನ ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಏನಪ್ಪ ಸ್ಪೆಷಲ್ ಜಾಗ? ನಾ ಇಲ್ಲಿ ಬೆಂಗಳೂರಲ್ಲಿ ವೀಕೆಂಡಲ್ಲಿ ಅವಾಗೆಲ್ಲ ಹೊರಗಡೆ ಹೋಗ್ತಾ ಇದ್ವಿ, ಈಗೆಲ್ಲ ಹೊರಗಡೆ ಹೋಗಂಗಿಲ್ಲ, ಕೊರೋನಾ ಇದೆ. ಸೊ ನಾನು 2 ವಾರ 3 ವಾರ ನೋಡಿದೆ, ಏನು ಮಾಡ್ಬೇಕು ಏನು ಮಾಡಬೇಕು ಗೊತ್ತೇ ಆಗ್ತಾಯಿಲ್ಲ. ಹಿಂಗೆ ಹೋಗ್ತಾ ಹೋಗ್ತಾ ನಾವು ಮೊನ್ನೆ ಲಾಸ್ಟ್ ವೀಕೆಲ್ಲ ಹೊರಗಡೆ ಹೋದಾಗ ಇಲ್ಲೊಂದು ಸ್ಪೆಷಲ್ ಜಾಗ ನೋಡಿ ನನಗೆ ಅನ್ನಿಸ್ತು, ಅದ್ರ ಬಗ್ಗೆ ಹೇಳ್ತೀನಿ. ಸೊ ಈ ಜಾಗದ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಜಾಗ ನೋಡಿದ ತಕ್ಷಣ ನನಗೆ ರಾಜ್ಕುಮಾರ್ ಅವ್ರದ್ದು ಬಂಗಾರದ ಮನುಷ್ಯ ಫಿಲಮ್ ನೆನಪಾಗ್ತಾ ಇದೆ. ಯಾಕೆ ನೆನಪಾಗ್ತಾ ಇದೆ ಅಂತಂದರೆ, ಒಂದು ವಿಷಯ ಅಲ್ಲಿ ನಮ್ಮ ಅಣ್ಣವರು ಅದರಲ್ಲಿ ಒಂದು ಬೆಳೆ ಬೆಳೆದು ಕಷ್ಟಪಟ್ಟು ಒಂದು ಬೆಳೆ ಬೆಳೆದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ. ಆ ಬೆಳೆ ಯಾವುದೂ ಅಲ್ಲ, ದ್ರಾಕ್ಷಿ. ಸ್ನೇಹಿತರೆ, ನಾನೀಗ ಸುಂದರವಾದ ದ್ರಾಕ್ಷಿ ತೋಟಕ್ಕೆ ಬಂದಿದ್ದೀನಿ. ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ದ್ರಾಕ್ಷಿ ತೋಟಕ್ಕೆ ಬಂದಿರೋದು. ನೋಡ್ತಾ ಇದ್ರೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲೇ ಇದೆ ನೋಡಿ, ನೋಡಿ ನೋಡಿ ಸ್ನೇಹಿತರೆ, ನಾನು ಬಂದಿರೋ ದ್ರಾಕ್ಷಿ ತೋಟ ಇದೇನೆ. ಎಷ್ಟು ಗ್ರೀನ್ರಿ ಆಗಿ ಅವರೆಷ್ಟು ಆರೈಕೆ ಮಾಡಿ ಬೆಳೆಸಿದ್ದಾರೆ ಅಂತಂದರೆ ನೋಡೋದಕ್ಕೊಂದು ಖುಷಿ ಆಗ್ತಾ ಇದೆ. ಖುಷಿ ಅನ್ನೋದೇನು ನನಗೆ ಹೆಂಗೆ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ಈ ಥರ ದ್ರಾಕ್ಷಿ ತೋಟಕ್ಕೆ ನಾನು ಬಂದೇ ಇಲ್ಲ, ನಾನು ನೋಡೇ ಇರಲಿಲ್ಲ. ಅಲ್ಲ, ನಾನು ನೋಡಿಲ್ಲ ಅಂತಲೇ, ನಾನು ನನ್ನ ಥರನೇ ತುಂಬ ಜನನು ಇರ್ತಾರೆ ಅಂತಲೇ ನಾನು ಆ್ಯಕ್ಚುಲಿ ಈ ಥರ ವಿಡಿಯೋ ಮಾಡ್ತಾ ಇರೋದು, ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇರೋದು. ತುಂಬ ಆರೈಕೆ ಮಾಡಿದ್ದಾರೆ ಇವರು, ಬೆಳೆದಿರೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಶ್ರದ್ಧೆ ಇದೆ ಇವ್ರು ಮಾಡೋ ಕೆಲಸದಲ್ಲಿ ಅಂತ. ನೋಡಿದ್ರಲ್ಲ ದ್ರಾಕ್ಷಿ ತೋಟ, ನೀವು ನೋಡಿದ್ರ ಯಾರತ್ತಾರ ಯಾವತ್ತಾದರೂ? ನಾನಂತರ ನೋಡಿರಲಿಲ್ಲಪ್ಪ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಂತರನೇ ನೋಡದೇ ಇರೋರಿಗೆ ಇದು ಗೊತ್ತಾಗಲಿ ಅಂತ. ಏನಕ್ಕೆ ಇದನ್ನು ದ್ರಾಕ್ಷಿ ತೋಟ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದೇ ನಾನೇನು ಬೇರೆ ರಾಜ್ಯಕ್ಕೆ ಬಂದಿಲ್ಲ ಅಥವಾ ಬೇರೆ ದೇಶಕ್ಕೆ ಬಂದಿಲ್ಲ. ಅಲ್ಲಿ ಬೆಳೀತಾರೆ, ನಮ್ಮ ಕಡೆ ಯಾಕೆ ಬೆಳೆಯಲ್ಲ ಅನ್ನೋದೊಂದೇ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲೂ ಅದೇ ನೆಲನೇ, ಅದೇ ನೀರೇ, ಬೆಂಗಳೂರು ಗ್ರಾಮಾಂತರ. ಇಲ್ಲೇ ಯಲಹಂಕದಿಂದ ಒಂದು 15 ಕಿಲೋಮೀಟರ್ ಬಂದಿದ್ದೀನಿ ಅಷ್ಟೇ ನಾನು. ಯಲಹಂಕದಿಂದ ಈ ಕಡೆ ಗೌರಿಬಿದನೂರಿಗೆ ಹೋಗೋ ರೋಡಲ್ಲಿದೆ ಇದು. ಸೊ ಇವರೊಂದು 1/2 ಎಕರೆ ನಾನು ಲಾಸ್ಟ್ ವೀಕ್ ಬಂದಾಗೆ ಮಾತಾಡಿಸೆಲ್ಲ ಕೇಳಿದ್ದೆ, ಇನ್ಫಾರ್ಮೇಷನ್ ತಗೊಂಡಿದ್ದೆ ಏನೇನು ಅಂತ. ಇದೊಂದು 1.5 ಎಕರೆ ಇದೆ ಇದು. ಎಷ್ಟು ಲಾಭ ಅಂತ ಕೇಳಿದರೆ ನೀವು ಬಿಲೀವ್ ಮಾಡಲ್ಲ. ನನಗೆ ಒಂದು ಅನಿಸಿದ್ದು ಏನಪ್ಪ ಅಂತಂದರೆ, ಏನಕ್ಕೆ ನಮ್ಮ ಕಡೆ ಈ ಥರ ಬೆಳೆಯಲ್ಲ, ದ್ರಾಕ್ಷಿ ಏನಕ್ಕೆ ಬೆಳೆಯಲ್ಲ, ಯಾವಾಗಲೂ ಯಾಕೆ ಭತ್ತ, ರಾಗಿ, ಗೋಧಿ ಇನ್ನೇನು ಬಿಡುತ್ತೆ ನಾನು ನೋಡಿಲ್ಲ, ಭತ್ತ, ರಾಗಿ, ಅಡಿಕೆ, ತೆಂಗು ಅದೇ ಬೆಳ್ಕೊಳ್ತಾ ಎಷ್ಟಲ್ಲಿರ್ತೀವೋ ಅಷ್ಟೇ. ಇವರೆಲ್ಲ ಹೆಂಗಿದ್ದಾರೆ ಅಂತಂದರೆ ಇಲ್ಲಿ ಖುಷಿಯಾಗುತ್ತೆ ನೋಡೋದಕ್ಕೊಂದು, ಖುಷಿಯಾಗುತ್ತೆ ರೈತರು ಅಂತ ಹೇಳ್ಕೊಳೋದೊಂದು ಖುಷಿಯಾಗುತ್ತೆ. ಸೊ ಈಗ ಈ ವೀಕೆಂಡಲ್ಲಿ, ಈ ವೀಕೆಂಡ್ ಅಂತಲೇ ಅಲ್ಲ, ಮನೇಲಿರೋರು, ಹೊಲ ಇರೋರು, ನಮ್ಮ ಹತ್ರ ಜಾಸ್ತಿ ಹೊಲ ಇಲ್ಲ, ನಮ್ಮ ಕೈಗೆ ಏನು ಮಾಡೋಕ್ಕಾಗ್ತಾ ಇಲ್ಲ,
ಮಾಡಕ್ ಆಗ್ತಾ ಇಲ್ಲ ಆಗಲ್ಲ ಅನ್ನೋದು ಆಗದೇ ಇರೋರ್ ಬಾಯಲ್ಲೇ ಬರೋದು. ನಾನು ಒಂದೇಳಕ್ ಇಷ್ಟಪಡ್ತೀನಿ ರೈತರುಗಳಿಗೆ, ಎಲ್ಲರೂ ರೈತರು ತೊಗರಿ ಬೆಳೆದೆ, ಭತ್ತ ಬೆಳೆದೆ, ಅಡಿಕೆ ಬೆಳೆದೆ, ಎಲ್ಲ ಈಸಿ ಬೆಳೆ, ಬೆಳೆ ಹಾಕ್ಬಿಡ್ತಾರೆ, ಬೆಳೆ ಬರತನಕ ಕಾಯ್ಕೊಂತ ಕೂತ್ಕೊಂತಾರೆ, ಬಂದಿರೋ ಬೆಳೆನ ಮಾರ್ತಾರೆ, ಜೀವನ ಸಾಗಿಸ್ತಾರೆ. ಆದರೆ ಇನ್ನೂ ಕಷ್ಟಪಡಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕಷ್ಟಪಡಿ. ನೀವು ಕಷ್ಟಪಟ್ಟರೆ ನಿಮ್ಮ ಹೊಲ ಬೆಳೆದು ಬೇರೆ ಬೇರೆ ಲೆವೆಲಿಗೆ ಬೆಳೆಯುತ್ತೆ. ಬೇರೆ ಲೆವೆಲಿಗೆ ಬೆಳೆದಾಗ ಅಲ್ಲಿ ಕೆಲಸಗಾರರಿಗೆ ಹೆಚ್ಚಿಗೆ ಕೆಲಸ ಸಿಗುತ್ತೆ. ಸೊ ಬೇರೆಯವ್ರಿಗೆ ನೀವು ಕೆಲಸನೂ ಕೊಡ್ಬೋದು. ನೀವು ಯಾವುದೋ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಅದನ್ನೇ ಮೊದಲಿಂದನೂ ಮಾಡ್ಕೊಂಡು ಇನ್ನೂ ಅದನ್ನೇ ಕಂಟಿನ್ಯೂ ಮಾಡಬೇಡ್ರಿ. ನಾನು ಹೇಳೋದಿಷ್ಟೇ, ಒಂದು ಎಕರೆ ಎರಡು ಎಕರೆ ಹೊಲ ಇರೋರು, ಹೊಲ ಇರೋ ಇಂಥವ್ರಿಗೆ, ಅವರಲ್ಲಿ ಜಾಸ್ತಿ ಇನ್ಕಮ್ ಬರಲ್ಲ ನಮಗೆ, ನನ್ನ ಕೈಗೇನು ಮಾಡೋಕ್ಕಾಗ್ತಾ ಇಲ್ಲ, ಸರ್ಕಾರ ಹೆಲ್ಪ್ ಮಾಡಲ್ಲ, ಸರ್ಕಾರ ಆಗಲಿ ದೇವರಾಗಲಿ ಆಶೀರ್ವಾದ ಮಾಡ್ಬೋದು ಅಷ್ಟೇ. ಕೆಲಸ ಕಷ್ಟಪಟ್ಟು ಕೆಲಸ ಮಾಡಿದ್ರೇ ನಮಗೆ ಸುಖ ಸಿಗೋದು. ಸೊ ಇಲ್ಲಿ ನಾನು ದ್ರಾಕ್ಷಿ ತೋಟಕ್ಕೆ ನಿಮಗೆ ಕರ್ಕೊಂಬಂದಿರೋದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ. ಸೊ ಇಲ್ಲಿ ಬಂದ್ಬಿಟ್ಟು ಇದನ್ನು ಪೆಂಡಲ್ ಸಿಸ್ಟಮ್ ಅಂತ ಹೇಳ್ತಾರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಪೆಂಡಲ್ ಸಿಸ್ಟಮ್. ಸೊ ದಟ್ ಇದು ದ್ರಾಕ್ಷಿ ಮೇಲ್ಗಡೆಯಿಂದ ಅಂದರೆ ನೆಲಕ್ಕೆ ಟಚ್ ಆಗಲ್ಲ, ಸೊ ಅದು ಸೇಫ್ಟಿಯಾಗಿ ಮೇಲ್ಗಡೆ ಇಲ್ಲಿರುತ್ತೆ. ಸೊ ಇದನ್ನು ಪೆಂಡಲ್ ಸಿಸ್ಟಮ್ ಅಂತಾರೆ. ಇನ್ನೊಂದು ಸಿಸ್ಟಮ್ ಇದೆ, ಅದು ನನಗೆ ಗೊತ್ತಿಲ್ಲ. ನಾನು ಲಾಸ್ಟೇ ಬಂದಾಗ ಅವ್ರು ಹೇಳಿರೋ ಇನ್ಫಾರ್ಮೇಷನ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ಒನ್ ಅವರ್ ಕಾದೆ ನಾನು, ಆ್ಯಕ್ಚುಲಿ ಅವ್ರು ಬರ್ತಾ ಇಲ್ಲ, ಓನರ್ ಬಂದಿಲ್ಲ, ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಏನಪ್ಪ ಅಂತಂದರೆ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ, ಒಂದು ಎಕರೆಗೆ 1000-1200 ಗಿಡ ಕೂರಿಸ್ಬೋದು. ಬೇಡ ತುಂಬ ನಮಗೆ ಏನೋ ಮಣ್ಣಿಂದು ಸ್ವಲ್ಪ ಫಲವತ್ತತೆ ಕಡಿಮೆ ಇದೆ ಅಂತಂದಾಗ 850-900 ಗಿಡಗಳನ್ನ ಕೂರಿಸ್ಬೋದು. ಸೊ ನಿಮಗೆ ಒಂದು ಎಕರೆಗೆ 300,000 ಇನ್ವೆಸ್ಟ್ಮೆಂಟ್ ಬರುತ್ತೆ, ಕಟಾವು ಮಾಡಿ ಮಾರೋ ತನಕ. ಟೋಟಲ್ ಇನ್ವೆಸ್ಟ್ಮೆಂಟ್ ಹೇಳ್ತಾ ಇರೋದು ನಾನು, 300,000 ರೂಪಾಯಿ ಖರ್ಚು ಬರುತ್ತೆ. ನಿಮಗೆ ಆದಾಯ ಬಂದ್ಬಿಟ್ಟು ನೀವು ಕರೆಕ್ಟಾಗಿ ಚೆನ್ನಾಗಿ ಬೆಳೆದ್ರಿ ಅಂತಂದರೆ, ಚೆನ್ನಾಗಿ ಬೆಳೆದೇ ಇದ್ರೆ ನಾರ್ಮಲ್ ಆದಾಯ ಹೇಳ್ತಿದ್ದೀನಿ, 8.5-9 ಲಕ್ಷ ಆದಾಯ ಒಂದು ಎಕರೆಗೆ. ನೀವು 3.5 ಲಕ್ಷ ರೂಪಾಯಿ ಖರ್ಚು ತೆಗೆದ್ರೂ ನಿಮಗೆ ಎಕರೆಗೆ 5 ಲಕ್ಷ ಉಳಿಯುತ್ತೆ. ಒಂದು ಎಕರೆಗೆ ನೀವು ನೆಗ್ಲೆಕ್ಟ್ ಮಾಡಿ ಬೆಳೆದ್ರೂ 15 ಟನ್ ದ್ರಾಕ್ಷಿ ಬರುತ್ತೆ. ತುಂಬ ಆರೈಕೆ ಮಾಡಿ, ಡ್ರಿಪ್ ಇರಿಗೇಷನ್ ಮಾಡಿ, ಅದಕ್ಕೆ ಬೇಕಾದ ಟೈಮಲ್ಲಿ ಎಲ್ಲ ಗೊಬ್ಬರ, ನೀರು, ಇದನ್ನು ಔಷಧಿ, ಇದಕ್ಕೆ ನೀರು ಕಡಿಮೆ. ನಾನು ಅದನ್ನೇ ಹೇಳ್ತಿರೋದು, ಅದಕ್ಕೋಸ್ಕರನೇ ನಾನು ಇದಕ್ಕೆ ಬಂದಿರೋದು. ನಮ್ಮ ಕಡೆ ನೀರಿದ್ದು ಒಳ್ಳೆ ನೆಲ ಇದ್ದು ಏನಕ್ಕೆ ಬೆಳೀತಾ ಇಲ್ಲ, ಮತ್ತು ಅದೇ ಭತ್ತ, ಅದೇ ಅಡಿಕೆ, ಅದೇ ತೆಂಗು, ಅಪ್ಪ ಹಾಕಿದ್ದ ಆಲದ ಮರ ಅಂತ ಅದನ್ನೇ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಏನಕ್ಕೆ ಹೊಸದಾಗಿ ಚೇಂಜ್ ಮಾಡೋಣ? ಅಟ್ಲೀಸ್ಟ್ ಬೆಂಗಳೂರಿಂದ ಇವಾಗ ಸಿಟಿ ಕಡೆ ಹೋಗಿರೋರು, ಕಾರ್ಪೊರೇಟ್ ಲೈಫಲ್ಲಿರೋರು, ಅಲ್ಲೆಲ್ಲ ವೀಕೆಂಡಲ್ಲಿ ಆರಾಮಾಗಿರೋರು, ಹೊಲ ಸುಮ್ಮನೆ ಏನು ಬೆಳಿಲ್ದಂಗೆ ಹಂಗೆ ಬಿಟ್ಟಿರೋರು ಉಪಯೋಗಿಸ್ಕೊಳ್ರಿ. ಸೊ ಅದಕ್ಕೋಸ್ಕರ ಈ ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ನಿಮಗೆ 3-3.5 ಲಕ್ಷ ರೂಪಾಯಿ ಪೂರ್ತಿ ಎಲ್ಲ ಪೂರ್ತಿ ಮುಗಿಸಿ ಎಂಡ್ ಟು ಎಂಡ್ ಖರ್ಚು ಬರೋದು ನಿಮಗೆ 3-3.5 ಲಕ್ಷ ರೂಪಾಯಿ ಒಂದು ಎಕರೆಗೆ. ಸೊ ಆದಾಯ ಬಂದ್ಬಿಟ್ಟು 9 ಮೇಲ್ಗಡೆನೇ ಬರುತ್ತೆ ಆದಾಯ, ಅದು ನೀವು ಬೆಳೆದ್ರ ಮೇಲೆ ಡಿಪೆಂಡ್. ಸೊ ಮಿನಿಮಮ್ ಏನಿಲ್ಲ ಅಂತಂದ್ರೆ 5 ಲಕ್ಷ ರೂಪಾಯಿ ನಿಮಗೆ ಆದಾಯ ಇರುತ್ತೆ. 9 ಲಕ್ಷ ರೂಪಾಯಿ ಬೆಳೆ ಬಂದ್ರೂ 5 ಲಕ್ಷ ರೂಪಾಯಿ ಆದಾಯ ಇರುತ್ತೆ. 5 ಲಕ್ಷ ರೂಪಾಯಿ ಯಾರಿಗೆ ಕೊಡ್ತಾರೆ? ಟೆಂಪ್ರೇಚರ್ ಬಂದ್ಬಿಟ್ಟು 20-23 to 28 ಒಳಗಡೆ, ಈ ಬಿಟ್ವೀನ್ ರೇಂಜಲ್ಲಿ ನಾರ್ಮಲ್ ಆಗಿ ಯಾವಾಗಲೂ ಇರೋ ಟೆಂಪ್ರೇಚರು ಇದ್ರೆ ಈ ದ್ರಾಕ್ಷಿ ಬೆಳೆಯೋದಕ್ಕೆ ತುಂಬ ಅನುಕೂಲ ಅಂತ. ಸೊ ಅದೊಂದು ಮೇನ್ ಕಾರಣ, ಈ ಎಲ್ಲ ಕಡೆ ದ್ರಾಕ್ಷಿನ ಬೆಳೆಯೋಕ್ಕಾಗಲ್ಲ. ಬಟ್ ನಮ್ಮ ಕಡೆನು ತೀರಾ 45-50 ಡಿಗ್ರಿ ಏನು ಹೋಗಲ್ಲ. ಟ್ರೈ ಮಾಡೋಣ, ನಾವೇನು ಹೊಲಕ್ಕೆ ಹಾಕಿ ಟ್ರೈ ಮಾಡೋದೇನು ಬೇಡ. ಫಸ್ಟು ಒಂದು ಗಿಡನ ನಮ್ಮ ಹಿತ್ತಲಲ್ಲೇ ಬೆಳೆಸಿ ಟ್ರೈ ಮಾಡೋಣ, ನೋಡೋಣ. ವರ್ಕೌಟ್ ಆಯಿತು ಅಂತಂದರೆ ಹೊಲಕ್ಕೆ ಹಾಕೋಣ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈ ತೋಟ ಬಂದ್ಬಿಟ್ಟು 15 ವರ್ಷದ ತೋಟ ಇದೆ ಆಲ್ರೆಡಿ. ನಾವು ಗಿಡ ಹಾಕ್ಬಿಟ್ಟು ಗಿಡ ಹಾಕಿದ್ಮೇಲೆ 1.5-2 ವರ್ಷದೊಳಗಡೆ ಫಲ ಸ್ಟಾರ್ಟ್ ಆಗುತ್ತೆ. ಅಡಿಕೆ ಥರ 5-6 ವರ್ಷ ಕಾಯಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇದು ಈಗ ಆಲ್ರೆಡಿ 15 ವರ್ಷದ ತೋಟ, ಇನ್ನೂ 15-20 ವರ್ಷ ಇನ್ನೂ ಇದು ಫಲ ಕೊಡುತ್ತಂತೆ. ಸೊ ವರ್ಷಕ್ಕೆ 2 ಬೆಳೆ ದ್ರಾಕ್ಷಿದು, ವರ್ಷಕ್ಕೆ ದ್ರಾಕ್ಷಿದು 2 ಬೆಳೆ. ಇವರು ಇಲ್ಲಿ ಬಂದ್ಬಿಟ್ಟು ಆ್ಯಕ್ಚುಲಿ ಇನ್ವೆಸ್ಟ್ ಮಾಡಿದರೆ ನಾನು ಹೇಳ್ದಂಗೆ ಎಕರೆಗೆ 3 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಒಂದು ವರ್ಷಕ್ಕೆ, ಅದು ಔಷಧಿ ಗೊಬ್ಬರಕ್ಕೆ ಮಾತ್ರನೇ, ಅದು ಬಿಟ್ಟರೆ ಇನ್ನೇನು ಇನ್ವೆಸ್ಟ್ಮೆಂಟ್ ಇರಲ್ಲ. ಫಲ ಬಂದ್ಬಿಟ್ಟು ನಿಮಗೆ ಹೇಳ್ದಂಗೆ ಬೆಳೆ 9 ಲಕ್ಷ ರೂಪಾಯಿ ಬೆಳೆ ಬರುತ್ತೆ. ಸೊ ಇವರು ಇವ್ರ ಕೈಗೆ ಇಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ವಂತೆ. ಮೇಂಟೈನ್ ಮಾಡೋಕ್ಕಾಗ್ದೇ ಇವರು ಈ ರೇಂಜಿಗೆ ಮೇಂಟೈನ್ ಮಾಡಿದ್ರು, ಅಂದರೆ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಇವ್ರದ್ದು
ಲಾಸ್ಟ್ ಟೈಮ್ ಕೊರೋನಾ ಟೈಮಲ್ಲಿ ಲಾಸ್ ಆಗಿದ್ರದು. ಲಾಸ್ ಆಗಿರೋದು ಅಂತಂದ್ರೇನು, ತಗೊಳಕ್ ಯಾರು ಯಾರು ಹೊರಗಡೆನೂ ಬಂದಿಲ್ಲ, ಹಣ್ಣು ತಿನ್ನ ಟ್ರಾನ್ಸ್ಪೋರ್ಟೇಷನ್ ಇಲ್ವಲ್ಲ, ಸೊ ಹಂಗಾಗಿ ಪ್ರಾಬ್ಲಮ್ ಆಗಿತ್ತು. ಲಾಸ್ಟ್ ಟೈಮ್ ಒಂದೇ, ಈಗ ಕೊನೆ ಬೆಳೆ ಒಂದೇ ಇವರಿಗೆ ಕೈ ಕೊಟ್ಟಿರೋದು, ಅದು ಕೊರೋನಾ ಬಂದಿರೋ ಸಲುವಾಗಿ. ಅದು ಬಿಟ್ಟರೆ ಎಲ್ಲ ಬೆಳೆನೂ ಕೈ ಹಿಡಿದಿದೆ ಅಂತೆ. ಬೆಳೆಗೆ ಇವ್ರು ಏನಿಲ್ಲ ಅಂತಂದ್ರು, ಮಿನಿಮಮ್ ನಾನು ಅವ್ರು ಕೆಟ್ಟದಾಗೆ ಆರೈಕೆ ಮಾಡಿದ್ರು ಇವರಿಗೆ ಬೆಳೆಗೆ 4 ಲಕ್ಷ ರೂಪಾಯಿ ಉಳಿದಿದೆ ಅಂತೆ. 4 ಲಕ್ಷ ರೂಪಾಯಿ ಉಳಿದಿದೆ ಅಂತೆ. ಸೊ 4 ಲಕ್ಷ ರೂಪಾಯಿ ಅಂತಂದ್ರೆ ವರ್ಷಕ್ಕೆ 2 ಬೆಳೆ 8 ಲಕ್ಷ ರೂಪಾಯಿ ಲಾಭ, ಬರಿ ಲಾಭದ್ದು. ನಮ್ಮೆಲ್ಲ ವರ್ಷದ ಪ್ಯಾಕೇಜ್ಗಳು, ನಮಗೆಲ್ಲ 2 ವರ್ಷ 3 ವರ್ಷ ಬೇಕು ಆ ಪ್ಯಾಕೇಜ್ ಬರಕ್ಕೆ ನಾವು. ಸೊ ಸ್ನೇಹಿತರೆ, ಹೊಸದಾಗಿ ಟ್ರೈ ಮಾಡೋಣ. ಸೊ ಈ ವಾರ ನಾನು ದ್ರಾಕ್ಷಿ ಗಿಡ ನೆಡ್ತಾ ಈ ವೀಕೆಂಡ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಈ ಮಾಹಿತಿ ನಾನು ಹೇಳೋ ಮಾಹಿತಿ ವರ್ತ್ ಅಂತ ಅನ್ಸಿದ್ರೆ, ಸೊ ಅದ್ರ ಸಲುವಾಗಿ ನಾನು ಇದು ನಾ ವೀಕೆಂಡ್ಸ್ ವರ್ತ್ ಅಂತ ಹೆಸರಿಟ್ಟಿರೋದು, ವರ್ತ್ ಇದ್ರೆ ನಿಮಗೆ ಖುಷಿ ಕೊಟ್ಟಿದ್ರೆ, ಇನ್ಫಾರ್ಮೇಶನ್ ಸರಿ ಅಂತ ಅನ್ಸಿದ್ರೆ ಇದನ್ನ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಏನಾದ್ರೂ ತಪ್ಪಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿದ್ಕೊಳ್ತೀನಿ. ಸೊ ಇದೇ ಥರನೇ ನೆಕ್ಸ್ಟ್ ವೀಕೆಂಡಲ್ಲಿ ವರ್ತ್ ಇರೋ ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ